ಹಾಸನದಲ್ಲಿ ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ಮಕ್ಕಡೆ ಮಲಗಿದ್ದಾರೆ. 25 ವರ್ಷಗಳ ಬಳಿಕ ಕಾಂಗ್ರೆಸ್ ತೆಕ್ಕೆಗೆ ಹಾಸನ ಸಿಕ್ಕಿದೆ. ಹಾಸನದಲ್ಲಿ ಕಾಂಗ್ರೆಸ್ 25 ವರ್ಷಗಳ ಬಳಿಕ ಜಯಭೇರಿಯನ್ನು ಬಾರಿಸಿದೆ. ದಳದ ಭದ್ರಕೋಟೆ ಛಿದ್ರ ಆಗಿದೆ, ಕೈವಶ ಮಾಡಿಕೊಂಡಿದೆ ಕಾಂಗ್ರೆಸ್. ಹೊಳೆನರಸೀಪುರದಲ್ಲೇ ಜೆಡಿಎಸ್ಗೆ ಲೀಡ್ ಸಿಗ್ಲಿಲ್ಲ. ದಿಸ್ ಇಸ್ ಸಮಥಿಂಗ್. ಅಲ್ಲಿನ ಜನ ಏನ್ ಬಯಸಿದ್ರು, ಏನಾಗಿತ್ತು ಅನ್ನೋದು ಗೊತ್ತಾಗುತ್ತೆ. ಜೆಡಿಎಸ್ ಶಾಸಕರಿರುವ 4 ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿದೆ. ಹಾಸನದಲ್ಲಿ 8,000 ನೋಟಾ ಮತಗಳ ಚಲಾವಣೆ ಆಗಿದೆ. ನಿರೀಕ್ಷಿಸಿರಲಿಲ್ಲ. ಕುಮಾರಸ್ವಾಮಿ ಅವರು ಹೇಳಿದಾಗೇನೆ ಬಹುಶಃ ಅವರು ಇಷ್ಟೆಲ್ಲ ಅನಾಚಾರಗಳ ಮಧ್ಯೆನೂ ಐ ಡೋಂಟ್ ನೋ. ಯದುಕುಮಾರ್ ಗೌಡ್ರ, ನೀವು ಹೇಳಿ, ಕುಮಾರಸ್ವಾಮಿ ಅವರು ಹೇಗೆ ಅದನ್ನ ಹೇಳ್ತಾರೆ ನನಗೆ ಅರ್ಥ ಆಗಲ್ಲ. ಇಷ್ಟೆಲ್ಲ ಅನಾಚಾರಗಳ ಮಧ್ಯೆನೂ ಅವರ ಒಬ್ಬ ಅಭ್ಯರ್ಥಿ ಜೊತೆಗೆ ಅವರ ಅಣ್ಣನ ಮಗ ಗೆಲ್ಲಬೇಕು ಅಂತ ಅವ್ರು ಬಯಸ್ತಾರೆ ಅಂತ ಹೇಳಿದ್ರೆ ಹೌ ಕ್ಯಾನ್ ಹಿ ಸೇ ದಟ್? ಮೇಡಮ್, ನಾವು ಒಂದು ಮೈತ್ರಿ ಪಕ್ಷವಾಗಿ ಏನಿದೆಯೋ ಅದನ್ನ ನಾವು ಹೇಳಿದ್ದೀವಿ. ಅದು ನಮ್ಮ ಪಕ್ಷದ ನಿಲುವೇನು ಅಂತಂದ್ರೆ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅನ್ನೋಂಥದ್ದು. ಏನಿದಾಗಿದೆ, ಜನತೆ ಏನು ತೀರ್ಪು ಕೊಟ್ಟಿದ್ದಾರೆ ಅದಕ್ಕೆ ಯಾರು ಬಾಗಲೇಬೇಕು ಅನ್ನೋದು. ಇದರಲ್ಲಿ ಯಾವುದು ಅತಿಶಯೋಕ್ತಿ ಯಾವುದೂ ಇಲ್ಲ ಮೇಡಮ್. ಇಲ್ಲಿ ಏನು ತಪ್ಪು ಮಾಡಿದರೆ ಜನರು ಅದು ನೋಡಿದ್ದಾರೆ, ಅದಕ್ಕೆ ಅವ್ರ ಜನ ಏನ್ ಬೇಕೋ ಆಯ್ಕೆ ಮಾಡಿದ್ದಾರೆ. ಈಗ ಆ ಕ್ಷೇತ್ರದಲ್ಲಿ ಕಳೆದ 1,70,000 ಮತಗಳಿಂದ ಯಡಿಯೂರಪ್ಪ ಅವರ ಪುತ್ರ ರಾಘವೇಂದ್ರ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ನ ಗೀತಾ ಶಿವರಾಜ್ ಕುಮಾರ್ಗೆ ಸೋಲು. ದಿಸ್ ಇಸ್ ಎಕ್ಸ್ಪೆಕ್ಟೆಡ್. ಇದು ನಿರೀಕ್ಷೆ ಇತ್ತು. ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪಗೆ ಕೇವಲ 21,000 ಮತಗಳು ಮಾತ್ರ ಬಂದಿದೆ. ಇಲ್ಲಿ ಈಶ್ವರಪ್ಪ ಎಲ್ಲೊಂದ್ ಕಡೆ ರಾಂಗ್ ಸ್ಟೆಪ್ ತೆಗೆದುಕೊಂಡ್ರು. ಜನ ಏನ್ ಉತ್ತರ ಕೊಡ್ಬೇಕು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಡೆಫಿನೆಟ್ ಮೇಡಮ್. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ರಾಜಕೀಯ ಜೀವನದಲ್ಲಿ ಕೆಲವು ರಾಂಗ್ ಸ್ಟೆಪ್ಸ್ಗಳು ತಗೊಂತಾರೆ. ತಗೊಂಡಾಗ್ಲೇ ಅದು ಪಾಠ ಅವ್ರಿಗೆ ಅದು ಆಗೋವಂಥದ್ದು. ಇದು ಪಕ್ಷದ ವಿರುದ್ಧ ಅಂತ ಮಾತಾಡಿದ ಕೆಲವು ಸತಿ ಪಕ್ಷದ ತೀರ್ಮಾನವನ್ನ ಅವ್ರು ಅಂಗೀಕರಿಸಿದ್ರು, ಕೆಲವು ಸತಿ ಪಕ್ಷದ ವಿರುದ್ಧ ಅವ್ರ ಪರವಾಗಿ ಇಲ್ಲ ಅನ್ನೋದಾಗ ಇದು ಮಾಡಿದಾಗ ಇದು ಎಕ್ಸ್ಪೆಕ್ಟೆಡ್. ಅದು ಈ ಥರ ರಾಷ್ಟ್ರೀಯ ಚುನಾವಣೆಗಳಲ್ಲಿ ಒಂದು ಪಕ್ಷೇತರ ಚಿಮ್ಮಿನಲ್ಲಿ ಗೆಲ್ಲಬೇಕು ಅನ್ನೋದು ತುಂಬಾ ಕಷ್ಟವಾದ ವಿಚಾರ ಅಂತದೆ. ನ್ಯಾಷನಲ್ ಪಾರ್ಟೀಸ್ಗೆ ತಿನ್ಕಾಡ್ಬೇಕಾದಾಗ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲ್ಲುವಂಥದ್ದು ಇದಿಲ್ಲ. ಸಿಟ್ಟಿನಿಂದ ಮಾಡಿರುವಂಥದ್ದು, ಜನ ಸಿಟ್ಟಿನಿಂದನೇ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ. ಅಂಡ್ 400 ಪಾರ್ ಬಿಜೆಪಿ ಒಂದೇ 370 ರೀಚ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಹಿಯರ್